ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಕಟ್ಟಿದ ಮೂಗು, ಕಫ ಮತ್ತು ಪದೇ ಪದೇ ಕೆಮ್ತಾ ಇದ್ದರೆ, ಆಕ್ಷಿಗಳು ಜಾಸ್ತಿ ಬರ್ತಾ ಇದ್ದರೆ, ಅಂದರೆ ಸೀನ್ ಜಾಸ್ತಿ ಬರ್ತಾ ಇದ್ದರೆ, ಹೆವಿಯಾಗಿ ಸುಸ್ತು, ತಡೆಯೋಕ್ಕೆ ಆಗ್ತಾಯಿಲ್ಲ, ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಎದೊಳೋಕ್ಕಾಗ್ತಾಯಿಲ್ಲ ನಮ್ಮ ಕೈಯಲ್ಲಿ ಅನ್ನೋರಿಗೆ ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ರೆಮಿಡಿ ವೆಯ್ಟ್ ಮಾಡ್ತಾ ಇದೆ. ಸೊ ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ರೆಮಿಡಿ ಬಂದು ನೀವು ಮಾಡ್ಕೊಂಡು ಕುಡಿಯೋದ್ರಿಂದ ನಿಮಗೆ ಕಟ್ಟಿದ ಮೂಗು, ಸೋರ್ತಾ ಇರೋ ಮೂಗು ಪ್ರತಿಯೊಂದಕ್ಕೂ ಒಳ್ಳೆ ರೆಮಿಡಿ ಅನಿಸುತ್ತೆ. ಮೊದಲನೇದಾಗಿ ನಾನು ತಗೊಂಡಿರೋದು ಬಂದು ಹೋಮ್ ಕಾಳು ಧಾರಾಳವಾಗಿ ತೊಗೊಳ್ಳಿ. ಅರ್ಧ ಸ್ಪೂನಷ್ಟು ನಾನು ತೊಗೊಂಡಿದ್ದೀನಿ ಒಬ್ಬರಿಗೆ. ಅದು ಭಯ ಇಲ್ದಿರ ನೀವು ಎಷ್ಟು ಬೇಕಾದರೂ ಸೇರಿಸ್ಕೊಳ್ಬೋದು. ನೆಕ್ಸ್ಟ್ ಬಂದು ಚಚ್ಚಿರುವಂತಹ ಒಂದು 10 ಮೆಣಸುಕಾಳು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಜಜ್ಜಿರುವಂಥ ಶುಂಠಿ. ಈ 4 ಇಂಗ್ರೀಡಿಯೆಂಟ್ ತುಂಬ ಇಂಪಾರ್ಟೆಂಟು. ಹಾಕಿರುವ ಈ 4 ಇಂಗ್ರೀಡಿಯೆಂಟ್ ಬಂದು ನಿಮಗೆ ಕೋಲ್ಡು, ನೆಗಡಿ, ಮೂಗು ಸುರಿತಾ ಇದ್ದರೆ, ಇಲ್ಲಾಂದರೆ ಮೂಗು ಕಟ್ಟಿದರೆ, ಕಫ ಸೇರಿ ಬರ್ತಾ ಇರೋ ಕೆಮ್ಮು, ಇಲ್ಲಾಂದರೆ ಒಣ ಕೆಮ್ಮು, ಈ ಕೋಲ್ಡ್ ಸಿಂಪ್ಟಮ್ಸ್ ಏನಿದೆಯೋ ಅದೆಲ್ಲ ಕಡಿಮೆ ಆಗುತ್ತೆ. ಈಗ 1 ಲೋಟ ಅಂದರೆ 250 ml ಅಷ್ಟು ನಾನು ನೀರು ತೊಗೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾವು ತೊಗೊಂಡಿರುವ ಈ ಎಲ್ಲ ಇಂಗ್ರೀಡಿಯೆಂಟ್ 4 ಇಂಗ್ರೀಡಿಯೆಂಟ್ನೂ ಹಾಕ್ಕೊಬೇಕು. ಓಮ್ ಕಾಳು ಮತ್ತು ಬಂದು ಈ ಮೆಣಸು ಕಾಳು ಬಂದು ನಿಮಗೆ ಕೋಲ್ಡು, ಕಫವನ್ನು ಕಡಿಮೆ ಮಾಡುತ್ತೆ. ಜೀರಿಗೆ ಬಂದು ನಿಮಗೆ ಈ ಡೈಜೆಸ್ಟಿವ್ ಸಿಸ್ಟಮ್ ಏನಾದರೂ ಕಡಿಮೆ ಆಗಿರುತ್ತೆ, ಇನ್ನು ಕೋಲ್ಡ್ ಆದಾಗ ಡೈಜೆಸ್ಟಿವ್ ಪ್ರಾಬ್ಲಮ್ ಆಗುತ್ತೆ, ಆವಾಗ ಅದು ಸರಿ ಮಾಡುತ್ತೆ. 1 ಸ್ಪೂನಷ್ಟು ಧನಿಯಾ ಪೌಡರ್, ಪ್ಯೂರ್ ಧನಿಯಾ. ನೀವು ಧನಿಯಾ ಪೌಡರ್ ಇಲ್ಲ ಅಂದರೆ ಧನಿಯಾ ಕಾಳುಗಳನ್ನು ಒಂದು ಸ್ವಲ್ಪ ಕುಟ್ಟಿ ಅದನ್ನು ಕೂಡ 1 ಸ್ಪೂನಷ್ಟು ಸೇರಿಸ್ಕೊಳ್ಬೋದು. ಇಲ್ಲ ಪ್ಯೂರಾಗಿರುವಂಥದ್ದು ಬರೀ ಧನಿಯಾ ಪೌಡರ್ ಇದೆ ಅಂದರೆ 1/4 ಸ್ಪೂನಷ್ಟು ಸೇರಿಸ್ಕೊಳ್ಳಿ. ಒಂದು 2 ಟೈಮ್ಗೆ ಮಾಡ್ಕೊಳ್ತಾ ಇದ್ದೀರಾ ಅಂದರೆ 1-1.5 ಸ್ಪೂನ್ ನೀವು ಸೇರಿಸ್ಕೊಳ್ಬೋದು. ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಜಾಸ್ತಿ ಮಾಡಿಕೊಂಡು ಈ ರೀತಿ ಕುದಿಸಿ ನೀವು ಮಾರ್ನಿಂಗ್ 1 ಟೈಮು ಊಟ ಆದಮೇಲೆ ಕುಡೀರಿ. ಮಾರ್ನಿಂಗ್ 1 ಟೈಮು, ಈವ್ನಿಂಗ್ 1 ಟೈಮ್ ಕುಡೀರಿ. ನೈಟ್ ಬೇಡ, ಯಾಕಂದರೆ ಶುಂಠಿ ಸೇರಿಸಿರೋದ್ರಿಂದ ನೈಟ್ ಹೊತ್ತು ಶುಂಠಿ ಸೇರಿಸಿರುವ ಪದಾರ್ಥಗಳನ್ನು ತಿಂದರೆ ಡೈಜೆಸ್ಟಿವ್ ಪ್ರಾಬ್ಲಮ್ ಬರುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ನಿಮಗೆ ಮೂಗು ಸೋರ್ತಾ ಇದ್ದರೆ ಸಣ್ಣ ಲೋಟದಷ್ಟು ನಿಮ್ಮ ಕೈಯಲ್ಲಿ ಆದಷ್ಟು ಮಾರ್ನಿಂಗು, ಇಲ್ಲಾಂದರೆ ಮಧ್ಯಾಹ್ನ, ಈವ್ನಿಂಗು, ಈ ಟೀ ಟೈಮ್ ಬದಲು ಇದನ್ನು ನೀವು ಕುಡಿತಾ ಬನ್ನಿ. ಚೆನ್ನಾಗಿರುತ್ತೆ. ಇದು ಕುಡಿಯೋದಕ್ಕೆ ತುಂಬ ಕಷ್ಟ ಆ ಥರ ಏನೂ ಇರೋದಿಲ್ಲ. ಧನಿಯಾ ಪೌಡರ್ ಹಾಕಿರೋದ್ರಿಂದ ಒಳ್ಳೆ ಅರೋಮಾ ಸಿಗುತ್ತೆ ನಿಮಗೆ. ಮೆಣಸುಕಾಳು ಮತ್ತು ಬಂದು ಓಮ್ ಕಾಳ್ದು ಸ್ವಲ್ಪ ಖಾರ ಇರುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು 1 ಲೋಟ ಈ ರೀತಿ ಕುಡಿತಾ ಬನ್ನಿ ಫ್ರೆಂಡ್ಸ್. ಒಳ್ಳೆ ಬೆನಿಫಿಟ್ ಸಿಗುತ್ತೆ, ಒಳ್ಳೆ ರಿಲೀಫ್ ಸಿಗುತ್ತೆ. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬಾಯ್.